ನನಗೇನು ಗೊತ್ತಿಲ್ಲ ಸರ್, ಅನ್ಯಾಯವಾಗಿ ನನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ನಾನೇನು ಪಾಪ ಮಾಡಿಲ್ಲ ಸರ್, ನನ್ನ ನಂಬಿಸಿ ಮೋಸ ಮಾಡಿ ಆ ಮನೆ ಕರ್ಕೊಂಡೋದ್ರು. ನನ್ ಬಿಟ್ಟು ಬಿಡಿ ಸರ್, ಇಲ್ದಿದ್ರೆ ನಾನ್ ಸಾಯ್ತೀನಿ. ಬೆಳಗಾಗೆದ್ರೆ ಇಂಥ ಕಥೆಗಳನ್ನ ಸಾವಿರ ಕೇಳ್ತಾ ಇರ್ತೀವಿ. ನಿಮ್ಗೂ ಹೆಣ್ಮಕ್ಳು ಇದ್ದೇ ಇರ್ತಾರೆ, ಅವ್ರಿಗಿಂತ ಗತಿ ಬಂದ್ರೆ. ಸ್ವಾಮಿ ದೇವ್ರೆ ಕಾಪಾಡಪ್ಪ, ನಾನೇನಪ್ಪ ಮಾಡಿದೆ ಪಾಪ ಅಣ್ಣ, ನಿನ್ನ ತೀರ ಬಂದು ಅಂತಾರೆ. ನಾನೇನು ಮಾಡಿಲ್ಲಪ್ಪ ಪಾಪ ಅಣ್ಣ, ನನ್ನ ಅಪರಾಧ ಏನು ಇಲ್ಲಪ್ಪ, ನಾನೇನು ಮಾಡಿಲ್ಲಪ್ಪ ಪಾಪ. ಏನ್ರಿ ಬನ್ರಿ ಇಲ್ಲಿ. ತಗೊಳ್ರಿ, ಪರವಾಗಿಲ್ಲ ತಗೊಳ್ರಿ. ಏನ್ರಿ ನಿಮಗ್ ಹ್ಯಾ ಗೊತ್ತಾಯ್ತು ನನ್ನ ಹೆಸರು? ಯಾವ ಹೆಸರು? ಅದೇ ಪಾಪ ಅಣ್ಣ ಅಂದ್ರಿ. ನನ್ನ ಹೆಸರು ಪಾಪಣ್ಣ ಅಂತ. ದೇವ್ರೆ, ನೀವ್ ಈ ರೂಪದಲ್ಲಿ ಇಲ್ಲೇ ಇದ್ದೀರಾ? ನಮ್ಮಪ್ಪ ಸತ್ತಾಗಿಂದ ನಾ ಇರೋದು ಇಲ್ಲೇ, ನನಗೆ ಇರೋದು ಇದೊಂದೇ ರೂಪ. ಸ್ವಾಮಿ, ನಿಮ್ ಕಣ್ ಮುಂದೆ ಇಂಥ ಅನ್ಯಾಯ ಆಗ್ತಿದ್ರೆ ನೋಡ್ಕೊಂಡು ಹೇಗ್ ಸುಮ್ನೆ ಇದ್ರಿ? ಏನ್ ಮಾಡ್ಲಿರಿ, ಅವ್ರು ನನಗಿಂತ ದೊಡ್ಡ ಹೆಡ್ಡು, ಅವ್ರಿಗಿಂತ ದೊಡ್ಡ ಹೆಡ್ಡು ಇನ್ಸ್ಪೆಕ್ಟ್ರು. ಅವ್ರಿಬ್ರು ಇಲ್ಲಿರ್ಬೇಕಾರೆ ನಾನ್ ಹ್ಯಾಗ್ರಿ ಬಾಯ್ಬಿಡ್ಲಿ? ಅವ್ರಿಬ್ರು ಇಲ್ಲ, ಅದಕ್ಕೆ ನಾನ್ ಬಾಯ್ಬಿಟ್ಟೆ. ಒಂದ್ ಕಡೆ ಸರ್ಕಾರ ಹೆಂಗಸರಿಗೆ ಅನ್ಯಾಯ ಆಗ್ಕೂಡ್ದು ಅನ್ಯಾಯ ಆಗ್ಕೂಡ್ದು ಅಂತಿದ್ರು, ಇಂಥ ಅನ್ಯಾಯ ಆಗ್ತಿದ್ರೆ ನಮ್ಮಂತ ಹೆಂಗಸರು ಬದುಕಿರ್ಬೇಕಾ ಸಾಯ್ಬೇಕಾ? ರೇ ರೇ ರೇ, ಏನ್ ಬೇಕಾದ್ರೂ ಮಾತಾಡ್ರಿ, ಸಾಯೋ ಮಾತು ಮಾತ್ರ ಆಡ್ಬೇಡ್ರಿ. ಪಾಪ ಮನೆಯ ಬೆಂಗಸು ಇಲ್ಲಿ ಸತ್ತೋಗ್ಬಿಟ್ಲು ರೀ. ನಂಗೂ ನ್ಯಾಯ ಸಿಗದೆ ಹೋದ್ರೆ, ನನ್ನ ಬಿಡದೆ ಹೋದ್ರೆ ನಾನು ಹಾಗೆ ಸತ್ತು ಹೋಗ್ತೀನಿ. ರೇ ಬೇಡ್ರಿ, ಕ್ಷಣ ಅಂದ್ರೆ ನನ್ನ ಹೆಣ ಬಿದ್ದೋಗುತ್ತೆ. ಅಚ್ಚರಿ, ನಮ್ಮವ್ರು ಯಾಕ್ರಿ ನಿಮ್ಮನ್ನ ಲಾಕಪ್ ಅಲ್ಲಿ ಹಾಕಿದ್ದಾರೆ? ನೀವೇನ್ರಿ ಮಾಡಿದ್ರಿ? ನಾನೇನ್ ಮಾಡಲ್ಲ, ನಿಮ್ ನ್ಯಾಯಕ್ಕೆ ಕಣ್ಣಿಲ್ಲ, ಸತ್ಯಕ್ಕೆ ಬಾಯಿಲ್ಲ, ನೀತಿ ಕಿವಿ ಇಲ್ಲ, ಧರ್ಮ ಕೈ ಇಲ್ಲ. ಬೇಡ್ರಿ ಬೇಡ್ರಿ, ನೀವು ಕೋಪ ಮಾಡ್ಕೋಬೇಡ್ರಿ. ಹೆಣ್ಣು ಆದಿಶಕ್ತಿ ಅಂತೆ, ನೀವು ಕೋಪ ಮಾಡ್ಕೊಂಡ್ರೆ ದೇಶಕ್ಕೆ ಅನಿಷ್ಟ. ರೇ ನಿಮಗೇನಾಯ್ತು ಹೇಳ್ರಿ? ನಮ್ಮೂರು ಮಂಗಳೂರು, ನಾನೊಬ್ಳು ಡಾನ್ಸರ್, ಆಗಾಗ ಕ್ಲಬ್ ನಲ್ಲಿ ಡಾನ್ಸ್ ಮಾಡ್ತೀನಿ.